ಇನ್ಫೋಸಿಸ್ ಇಂಡಿಯಾದ ಸೆಕೆಂಡ್ ಲಾರ್ಜೆಸ್ಟ್ ಐ ಟಿ ಕಂಪನಿ. ಇದರ ಕ್ವಾರ್ಟರ್ ಟೂನ ರಿಸಲ್ಟ್ ನಮಗೆ 13ನೇ ತಾರೀಕು ಬಂದಿತ್ತು. ಅದಾದಮೇಲೆ ನೀವಿಲ್ಲಿ ನೋಡ್ಬೋದು ಪ್ರೈಸ್ ಜಂಪ್ ಆಗಿ 1784ವರೆಗೂ ಹೋಗಿತ್ತು, ಮತ್ತು ಅಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬಂದು 1715ನಲ್ಲಿ ಕ್ಲೋಸ್ ಕೊಟ್ಟಿದೆ. ರೆವಿನ್ಯೂ ನೋಡ್ಬೋದು ನೀವು 2017ಇಂದ 21ವರೆಗೂ ಇನ್ಕ್ರೀಸ್ ಆಗಿದೆ, ಮತ್ತು 2017ಇಂದ 2021 ಪ್ರಾಫಿಟ್ ಕೂಡ ನೋಡಿದ್ರು ಇಯರ್ ಆನ್ ಇಯರ್ ಇನ್ಕ್ರೀಸ್ ಆಗ್ತಾ ಬರ್ತಾ ಇದೆ. ರಿಸಲ್ಟ್ ಗಮನಿಸೋದಾದರೆ ಈ ಕ್ವಾರ್ಟರಲ್ಲಿ 5400 ಕೋಟಿ ಪ್ರಾಫಿಟ್ ಆಗಿದೆ, ಮತ್ತು ಅದನ್ನು ನಾವು ಓದ್ ಕ್ವಾರ್ಟರ್ ಜೊತೆ ಕಂಪೇರ್ ಮಾಡಿದ್ರೆ 4.4% ಗ್ರೋತ್ ಇದೆ. ಅದೇ ಥರ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 11% ಗ್ರೋತ್ ಇದೆ. ರೆವಿನ್ಯೂ ಕೂಡ ಅಷ್ಟೇ 29,600 ಕ್ರೋರ್ ಆಗಿದೆ ಈ ಕ್ವಾರ್ಟರಲ್ಲಿ. ಅದೇ ಥರ ಓದ್ ಕ್ವಾರ್ಟರ್ ಜೊತೆ ಕಂಪೇರ್ ಮಾಡಿದ್ರೆ 6.1% ಜಾಸ್ತಿ ಆಗಿದೆ ಈ ಕ್ವಾರ್ಟರಲ್ಲಿ. ಹಾಗೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 20% ರೆವಿನ್ಯೂ ಗ್ರೋತ್ ಆಗಿದೆ ಇನ್ಫೋಸಿಸ್ದು. ಕ್ಯೂ ಟು ರಿಸಲ್ಟ್ ಬಂದಮೇಲೆ ಬ್ರೋಕರೇಜಸ್ 19% ಪ್ರೈಸ್ ಹೈಕ್ ಮಾಡಿದ್ದಾರೆ, ಟಾರ್ಗೆಟ್ನ ರೈಸ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು ಜೆಫ್ರೀಸ್ ಅವರು ಟಾರ್ಗೆಟ್ ಪ್ರೈಸ್ನ 2010ನಲ್ಲಿ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ನೀವು ಜೆ ಪಿ ಮಾರ್ಗನ್ ನೋಡಿದ್ರೆ 2200 ಇದೆ ಟಾರ್ಗೆಟ್ ಪ್ರೈಸ್. ಎಚ್ ಎಸ್ ಬಿ ಸಿ ಕೂಡ ಟಾರ್ಗೆಟ್ನ ರೈಸ್ ಮಾಡಿದ್ದಾರೆ. ಸೊ ಎಲ್ಲ ಟಾರ್ಗೆಟ್ 2000 ಮೇಲಿದೆ. ಸೊ ಕರೆಂಟ್ ಪ್ರೈಸ್ಗೆ ಕಂಪೇರ್ ಮಾಡಿದ್ರೆ 19-20% ನಿಮಗೆ ಟಾರ್ಗೆಟ್ ಕಾಣಿಸ್ತಿದೆ. ಈ ಟಾರ್ಗೆಟ್ ಅವ್ರು ಏನು ಫಿಕ್ಸ್ ಮಾಡ್ತಾರೆ, ಇದು 1 ವರ್ಷಕ್ಕಿರುತ್ತೆ. ಅಂದರೆ ಈಗ FY22 ಸೆಕೆಂಡ್ ಕ್ವಾರ್ಟರ್ ಇದ್ದರೆ FY23 ಸೆಕೆಂಡ್ ಕ್ವಾರ್ಟರ್ಗೆ ಅವರು ಪ್ರಿಡಿಕ್ಟ್ ಮಾಡೋದು. ಸೊ 1 ವರ್ಷದಲ್ಲಿ 20% ರಿಟರ್ನ್ ಸಿಗುತ್ತೆ ಅಂತ. ಸೊ ಇದು ನಮಗೆ 1 ಮಂತ್ 2 ಮಂತ್ ಟಾರ್ಗೆಟ್ ಆಗಿರಲ್ಲ, ಬಟ್ ಇದು 1 ವರ್ಷದಲ್ಲಿ ಅಚೀವ್ ಆಗುತ್ತೆ ಅಂತಲೂ ಅಲ್ಲ. ಸೊ ಇದು ಡಿಪೆಂಡ್ ಆಗುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್ ಮೇಲೆ. ಸೊ ಟಾರ್ಗೆಟ್ ನಮಗೆ 3 ತಿಂಗಳು 6 ತಿಂಗಳಲ್ಲೂ ಕಾಣಿಸಕ್ಕೆ ಸಿಗ್ಬೋದು. ಹಾಗೆ ಬೇರೆ ಬೇರೆ ಬ್ರೋಕರೇಜ್ ಹೌಸಸ್ ಟಾರ್ಗೆಟ್ಗಳನ್ನ ನೀವು ನೋಡ್ಬೋದು. 14th ಅಕ್ಟೋಬರ್ಗೆ ಟಾರ್ಗೆಟ್ ಬಂದಿರೋದು. ಇಲ್ಲಿ ಆಕ್ಸಿಸ್ ಡೈರೆಕ್ಟ್ 1930 ಟಾರ್ಗೆಟ್ನ ಕೊಟ್ಟಿದ್ದಾರೆ. ಹಾಗೆಯೇ IDBI ಕ್ಯಾಪಿಟಲ್ ಕೂಡ 1980 ಕೊಟ್ಟಿದ್ದಾರೆ. ICICI ಸೆಕ್ಯುರಿಟೀಸ್ ಕೂಡ 2000 ಮೇಲೆ ಇದೆ ಟಾರ್ಗೆಟ್. ಮತ್ತು ಮೋತಿಲಾಲ್ ಒಸ್ವಾಲ್ ಕೂಡ 1900 ಟಾರ್ಗೆಟ್ನ ಕೊಟ್ಟಿದ್ದಾರೆ. ಇನ್ಫೋಸಿಸ್ ಬೋರ್ಡ್ನವರು 15 ರೂಪಾಯಿಯ ಇಂಟರಿಮ್ ಡಿವಿಡೆಂಡ್ನ ಡಿಕ್ಲೇರ್ ಮಾಡಿದ್ದಾರೆ. ಇದರ ಎಕ್ಸ್ ಡೇಟ್ ನಿಮಗೆ 26 ಅಕ್ಟೋಬರ್ ಇರುತ್ತೆ. ಅಂದರೆ 26ನೇ ತಾರೀಕು ಅಕ್ಟೋಬರ್ವರೆಗೂ ನೀವು ಡಿಮ್ಯಾಟಲ್ಲಿ ಶೇರ್ಗಳನ್ನ ಹೊಂದಿದರೆ ನಿಮಗೆ 15 ರೂಪಾಯಿಯ ಡಿವಿಡೆಂಡ್ ಸಿಗುತ್ತೆ. ಹಾಗೆಯೇ ರೆಕಾರ್ಡ್ ಡೇಟ್ ಅಬ್ಸರ್ವ್ ಮಾಡಿದ್ರೆ 27ನೇ ತಾರೀಕು, ಮತ್ತು ನಿಮಗೆ ಇದು ಪೇಮೆಂಟ್ ನವಂಬರ್ 10ನೇ ತಾರೀಕು 2021ರೊಳಗಡೆ ನಿಮಗೆ ಅಕೌಂಟಲ್ಲಿ ಬರುತ್ತೆ. ಅಕಸ್ಮಾತ್ ನೀವು ಇನ್ಫೋಸಿಸಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ ಬೈ ಆನ್ ಡಿಪ್ ಸ್ಟ್ರಾಟಜಿನ ಯೂಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ಮಾರ್ಕೆಟ್ ಪ್ರೈಸ್ 1715 ಇದೆ, ಇಲ್ಲಿ 20% ನೀವು ಇನ್ವೆಸ್ಟ್ ಮಾಡ್ಬೋದು. ಹಾಗೆಯೇ ಮುಂದೆ 1680ಯ ಕೆಳಗಡೆ ನಿಮಗೆ ಏನಾದರೂ ಸಿಕ್ತು ಅಂದರೆ ಇಲ್ಲಿ 1 30% ನೀವು ಇನ್ವೆಸ್ಟ್ ಮಾಡ್ಬೋದು. ಮಾರ್ಕೆಟಲ್ಲಿ ಏನಾದರೂ ಕರೆಕ್ಷನ್ ಬಂದು ನಿಮಗೆ 1650ಯ ಕೆಳಗಡೆ ಶೇರ್ಗಳು ಸಿಕ್ತು ಅಂದರೆ ಇಲ್ಲಿ ನೀವು ನಿಮ್ಮ 50% ಅಮೌಂಟ್ನ ಇನ್ವೆಸ್ಟ್ ಮಾಡ್ಬೋದು. ಸ್ವಿಂಗ್ ಟ್ರೇಡ್ಗೂ ಕೂಡ ಇದು ಒಂದು ಒಳ್ಳೆಯ ಆಪರ್ಚುನಿಟಿ. ನೀವು 1900 ನಿಮ್ಮ ಟಾರ್ಗೆಟಾಗಿ ಇಟ್ಕೋಬೋದು. ಇದು ನಿಮಗೆ 4ರಿಂದ 5 ತಿಂಗಳಲ್ಲಿ ಅಚೀವ್ ಆಗೋದನ್ನು ನೀವು ನೋಡ್ಬೋದು. ಅಕಸ್ಮಾತ್ ಮಾರ್ಕೆಟ್ ಏನಾದರೂ ಕರೆಕ್ಟ್ ಆಯಿತು ಅಂದರೆ ಈ ಟಾರ್ಗೆಟ್ ಸ್ವಲ್ಪ ಲೇಟ್ ಆಗ್ಬೋದು. ಬಟ್ ಇನ್ಫೋಸಿಸ್ ಒಳ್ಳೆ ಕಂಪನಿ, ಯಾವುದೇ ರೀತಿ ಎದುರುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ, ಫಂಡಮೆಂಟಲಿ ಸ್ಟ್ರಾಂಗ್ ಕಂಪನಿ. ಸೊ ಇನ್ಫೋಸಿಸ್ನ ಬಗ್ಗೆ ನಿಮಗೆ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಯಿತು ಅಂದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾರ್ಕೆಟ್ನ ಬೇರೆ ಬೇರೆ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್.